विश्व हिंदू परिषत् बजरंग दल सूरत्कल प्रखंड वतियिंद अखंड भारत संकल्प दिन प्रयुक्त बृहत् बाइक रैली हागू सभा कार्यक्रम शिवाजी नगर मैदान कोडिकेरी इल्ली नडेयितु। नूरारु कार्यकर्तर सम्मुखदल्लि कैकंब गणेशपुर देवस्थानदिंद कोडिकेरी शिवाजी नगर मैदानदवरेगे बृहत् बाइक रैली नडेयितु। ಈ ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಸಹಕಾರ್ಯದರ್ಶಿ ಶರಣ್ ಪಂಪೇಲ್ ಇವರು ದಿಕ್ಸೂಚಿ ಭಾಷಣ ಮಾಡಿದರು। ಸುರತ್ಕಲ್ ಪ್ರಖಂಡದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಈ ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯ ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಹಿರಿಯರಾದಂತಹ रमेश राव अवरे आत्मीयरु यज्ञेश ऐताळ अवरे विश्व हिंदू परिषत् प्रमुखरादंत सतीश आचार्यर अवरे नम्म प्रखंडद कार्यदर्शिगळादंत जयराम आचार्यर अवरे इल्ली सेरिरुवंत श्रद्धेय तायंदिरे बंधुगळे कार्यकर्त मित्ररे बड़ा चेन्नागी वत्तु वाहन जवातद मुखांतर ना अखंड भारत संकल्प दिनाचरणे गोस्कर नावेल्लरू सेरिदीवि। सावीरद उम्बाइनूरा नल्वत्त येलरा मोदलु नम्म देशक्के स्वातंत्र सिगुवंत मोदलु भारत हेगित्तु अथवा भारतद भूपट हेगित्तु अंतेळि नावु टैप् माडिद्रे ईगले हाकिद्रे ಒಂದು ಭಾರತದ ಭೂಪಟ ಸಿಗುತ್ತೆ। ಆಮೇಲೆ ಇನ್ನೊಂದು 1947 ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ ನಮ್ಮ ದೇಶದ ಭೂಪಟ ಹೇಗಿತ್ತು ಅಂತ ಹೇಳಿದ್ರೆ ಹಾಕಿದ್ರೆ ಅದು ಬರುತ್ತೆ। ಇಲ್ಲಿ ಸುಂದರವಾದಂತ ಒಂದು ಫ್ಲೆಕ್ಸ್ ಹಾಕಿದ್ದಾರೆ, ಅಲ್ಲಿ ಭಾರತ ಮಾತೆಯ ಫೋಟೋ ಇದೆ, ಅದರ ಹಿಂದೆ ಕೇಸರಿಯಲ್ಲಿ ಒಂದು ಭಾರತದ ಭೂಪಟ ಇದೆ। ಅದನ್ನು ಈಗ ಮಕ್ಕಳಿಗೆ ತೋರಿಸಿದ್ರೆ ಇವತ್ತಿನ ಪಠ್ಯಪುಸ್ತಕದಲ್ಲಿ ನೋಡಿದ್ರೆ ಆ ಭೂಪಟ ಇಲ್ಲ। ನಮ್ಮ ದೇಶದಲ್ಲಿ ಇವತ್ತೇನು ಪಾಕಿಸ್ತಾನ ಅಂತ ಕರೀತಾ ಇದ್ವಿ, ಇವತ್ತೇನು ಬಾಂಗ್ಲಾದೇಶ ಅಂತ ಕರೀತಾ ಇದ್ವಿ, ಅದು ನಮ್ಮ ಭೂಪಟದಲ್ಲಿ ಇತ್ತು, ಇವತ್ತು ಇಲ್ಲ। ಇವತ್ತು ಪಾಕಿಸ್ತಾನ ಆಗಿದೆ ಒಂದು ಕಡೆ,
ಬಾಂಗ್ಲಾದೇಶ ಆಗಿದೆ. ಅಂತ ಅಖಂಡವಾಗಿದ್ದಂಥ ಭಾರತವನ್ನು ವಿಭಜನೆ ಮಾಡಿದಂಥ ದಿನ ಆಗಸ್ಟ್ 14ನೇ ತಾರೀಕು. ಆ ಆಗಸ್ಟ್ 14ನೇ ತಾರೀಕಿನ ದಿನದಂದು ನಾವು ಈ ಸಂಕಲ್ಪ ದಿನಾಚರಣೆಯ ಮುಖಾಂತರ ಹೇಳಿದ್ರಲ್ಲ, ಯಾರೆಲ್ಲ ಈ ದೇಶಕ್ಕೋಸ್ಕರ ಈ ಸ್ವಾತಂತ್ರ್ಯಕ್ಕೋಸ್ಕರ ಯಾರೆಲ್ಲ ಹೋರಾಟ ಮಾಡಿದ್ದಾರೆ ಅವರನ್ನು ನೆನಪು ಮಾಡಬೇಕು, ಮತ್ತು ಯಾತಕ್ಕೋಸ್ಕರ ಈ ದೇಶ ವಿಭಜನೆ ಆಯಿತು ಇದನ್ನು ಜನರಿಗೆ ತಿಳಿಸಬೇಕೆಂಬ ಕಾರಣಕ್ಕೋಸ್ಕರ ಇವತ್ತು ನಾವು ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ಈ ದೇಶದಲ್ಲಿ ನಡೆದಂಥ ಘಟನೆ ಬಹುಶಃ ಇವತ್ತಿನ ಯುವಕರಿಗೆ ಇವತ್ತಿನ ಜನರಿಗೆ ಗೊತ್ತಿಲ್ಲ. ಇಂಥ ದುರ್ದೈವದ ದಿನ ಅದು. ಸಾವಿರ ಸಾವಿರ ವರ್ಷ ಈ ದೇಶಕ್ಕೋಸ್ಕರ ಸ್ವಾತಂತ್ರ್ಯ ಮಾಡಿದ, ಸ್ವಾತಂತ್ರ್ಯದ ಹೋರಾಟಕ್ಕೋಸ್ಕರ ಮಾಡಿದಂಥ ಸಾವಿರಾರು ಮಹಾಪುರುಷರು ಮಾಡಿದಂಥ ತಪಸ್ಸು, ತ್ಯಾಗ, ಬಲಿದಾನ ಇದೆಲ್ಲವೂ ಕಣ್ಣೀರಲ್ಲಿ ಮುಳುಗಿದಂಥ ದಿನ ಆಗಸ್ಟ್ 14ನೇ ತಾರೀಕು. ನಾವು ಯಾರಿಗೂ ಅನ್ಯಾಯ ಮಾಡಿದವರಲ್ಲ, ನಾವು ಜಗತ್ತಿಗೆ ಮಾರ್ಗದರ್ಶನ ಮಾಡಿದವರು. ಇನ್ನೊಬ್ಬರು ಚೆನ್ನಾಗಿರಬೇಕೆಂದು ಹೇಳಿದಂಥ ಸಮಾಜ ಧರ್ಮ ಯಾವುದಾದರೂ ಇದ್ರೆ ಅದು ನಮ್ಮ ಹಿಂದೂ ಧರ್ಮ ಅಂತ ಹೇಳಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು. ಅಂತ ಶ್ರೇಷ್ಠವಾದಂಥ ಹಿಂದೂ ಸಮಾಜ ನಮ್ಮ ಧರ್ಮ ಹಿಂದೂ ಧರ್ಮ. ನಾವು ಅವರನ್ನು ಸ್ವೀಕಾರ ಮಾಡಿದ್ವಿ. ಅವ್ರು ಹೇಳಿದ್ರು ನಮಗೆ ಮಸೀದಿ ಕಟ್ಟಬೇಕು, ನಮಗೆ ಪ್ರಾರ್ಥನೆ ಮಾಡಬೇಕು, ಜಾಗ ಕೊಡಿ. ನಮ್ಮ ಪೂರ್ವಜರು ಜಾಗವನ್ನು ಕೊಟ್ಟರು. ಅವರು ಹೇಳಿದ್ರು ಆದಿತ್ಯವಾರ ಆದಿತ್ಯವಾರ ನಮ್ಮ ಮತದವರು ಸೇರಿ ಒಂದು ಪೂಜೆ ಮಾಡಬೇಕು, ಅದಕ್ಕೆ ಪ್ರಾರ್ಥನಾ ಮಂದಿರ ಕೊಡಿ, ಅದಕ್ಕೋಸ್ಕರ ಜಾಗ ಕೊಡಿ ಅಂತೇಳಿ ಚರ್ಚ್ಗಳನ್ನು ಕಟ್ಟಿದ್ರು. ನಮ್ಮವರು ಕೊಟ್ವಿ, ಹೇಳಿದ್ರು ನಿಮ್ಮ ಮನೆ ಹತ್ತಿರ ನಮಗೂ ಸ್ವಲ್ಪ ಅವಕಾಶ ಕೊಡಿ ಮನೆ ಕಟ್ಟಲಿಕ್ಕೆ, ನಾವು ಕೊಟ್ವಿ. ಹೇಳಿದ್ರು ನಾವು ವ್ಯಾಪಾರಕ್ಕೋಸ್ಕರ ಬಂದಿದ್ವಿ, ಅದಕ್ಕೋಸ್ಕರ ನಮ್ಮ ಜೊತೆ ವ್ಯಾಪಾರ ಮಾಡಿ ಅಂತ ಹೇಳಿದ್ರು. ನಮ್ಮವರು ವ್ಯಾಪಾರ ಮಾಡಿದ್ವಿ. ಯಾಕೆಂದರೆ ಸರ್ವೇ ಜನ ಸುಖಿನೋ ಭವಂತು ಹೇಳುವಂಥ ದೇಶ ಅದು ನಮ್ಮ ದೇಶ. ನಾವು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡ್ತೀವಿ, ಬ್ರಿಟಿಷರನ್ನು ಇಲ್ಲಿಂದ ಓಡಿಸ್ತೀವಿ, ಆದರೆ ಒಂದು ಚೂರು ಭೂಮಿಯನ್ನು ಕೂಡ ನಾವು ಇನ್ನೊಬ್ಬರಿಗೆ ಕೊಡಬಾರದು ಎಂಬಂಥ ಸಂಕಲ್ಪದೊಂದಿಗೆ ಸಾವಿರಾರು ವರ್ಷ ನಮ್ಮ ದೇಶದ ಪೂರ್ವಜರು ಹೋರಾಟ ಮಾಡಿದರು. ಈ ದೇಶಕ್ಕೆ ಬ್ರಿಟಿಷರು ಬರುವ ಮೊದಲು ಈ ದೇಶದ ಮೇಲೆ ಮುಸಲ್ಮಾನರು ಬಂದರು. ಮುಸಲ್ಮಾನರು ಬರುವ ಮೊದಲು ಈ ದೇಶದ ಮೇಲೆ ಆಕ್ರಮಣ ಆಗಿಲ್ವಾ? ಆಕ್ರಮಣ ಆಗಿದೆ. ಕ್ರಿಸ್ತ ಪೂರ್ವ 6ನೇ ಶತಮಾನದಿಂದ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿದ್ದಾರೆ. ಶಕರು, ಊಣರು, ಈಜಿಪ್ಟ್ನವರು, ಗ್ರೀಕ್ನವರು, ಪಾರ್ಥಿನಿಯರು, ಕುಶಾನರು ಎಲ್ಲರೂ ನಮ್ಮ ದೇಶದ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ವ್ಯಾಪಾರಕ್ಕೋಸ್ಕರ ಬಂದು ನಮ್ಮ ದೇಶದ ಭೂಮಿಯನ್ನು ಕಬಳಿಸಲಿಕ್ಕೆ ನೋಡಿದರು, ನಮ್ಮ ದೇಶದ ಸಂಪತ್ತನ್ನು ಲೂಟಿ ಮಾಡಲಿಕ್ಕೆ ನೋಡಿದರು. ಆದರೂ ಯಾವತ್ತೂ ನಾವು ಅವರೊಟ್ಟಿಗೆ ಸೋಲಿಲ್ಲ. 1300 ವರ್ಷ ನಾವು ಅವರೊಟ್ಟಿಗೆ ಹೋರಾಟ ಮಾಡಿದ್ವಿ. ಅದಾದ ನಂತರ 7ನೇ ಶತಮಾನಕ್ಕೆ ಈ ದೇಶದ ಮೇಲೆ ಮುಸಲ್ಮಾನರ ಆಕ್ರಮಣ ಆಯಿತು. ಮೊಹಮ್ಮದ್ ಬಿನ್ ಕಾಸಿಮ್ ಮೊದಲನೇ ಆಕ್ರಮಣಕಾರ ನಮ್ಮ ದೇಶದ ಮೇಲೆ. ಆಮೇಲೆ ಮೊಹಮ್ಮದ್ ಗೋರಿ ಬಂದ, ಮೊಹಮ್ಮದ್ ಗಜನಿ ಬಂದ. ಆಮೇಲೆ ನಮ್ಮ ದೇಶದಲ್ಲಿ ಔರಂಗಜೇಬ ಆಳ್ವಿಕೆ ಮಾಡಿದ, ಬಾಬರ್ ಆಳ್ವಿಕೆ ಮಾಡಿದ. ಹತ್ತಿರ 800 ವರ್ಷ ಈ ದೇಶವನ್ನು ಮುಸಲ್ಮಾನರು ಆಳಿದರು. ಆ 800 ವರ್ಷನೂ ನಾವು ಮುಸಲ್ಮಾನರ ವಿರುದ್ಧ ಹೋರಾಟ ಮಾಡಿದ್ವಿ. ಹೋರಾಟವನ್ನು ಮಾಡಿಕೊಂಡು ಅವರ ವಿರುದ್ಧ ಯುದ್ಧ ಮಾಡಿದ್ವಿ, ಯುದ್ಧವನ್ನು ಗೆದ್ವಿ. ಒಂದು ಚೂರು ಭೂಮಿಯನ್ನು ಕೂಡ ನಾವು ಅವರಿಗೆ ಬಿಟ್ಟು ಕೊಟ್ಟಿಲ್ಲ. ನೆನಪಿಟ್ಟುಕೊಳ್ಳಿ, 800 ವರ್ಷದಲ್ಲಿ ಒಂದು ಚೂರು ಭೂಮಿಯನ್ನು ಕೂಡ ನಾವು ಬಿಟ್ಟು ಕೊಟ್ಟಿಲ್ಲ. ಛತ್ರಪತಿ ಶಿವಾಜಿಯಿಂದ ಹಿಡಿದು ಮಹಾರಾಣ ಪ್ರತಾಪ ಇರಬಿರ್ಬೋದು, ಗುರು ಗೋವಿಂದ ಸಿಂಹ ಇರ್ಬೋದು, ಬಂದ ಬಹದ್ದೂರ್ ಇರ್ಬೋದು, ಇಡೀ ಇಸ್ಲಾಮಿಕ್ ಸಾಮ್ರಾಜ್ಯದ ವಿರುದ್ಧ ಹೋರಾಟವನ್ನು ಮಾಡಿಕೊಂಡು, ಮೊಘಲರ ವಿರುದ್ಧ ಹೋರಾಟವನ್ನು ಮಾಡಿಕೊಂಡು ಈ ದೇಶವನ್ನು ಉಳಿಸಿದ್ರು. ಬಂಧುಗಳೇ, ದೇಶವನ್ನು ಉಳಿಸಿದ್ರು. ಅದಾದ ನಂತರ ಬಂದದ್ದು ಬ್ರಿಟಿಷರು. ಈ ದೇಶಕ್ಕೆ ಇಂಗ್ಲಿಷರು, ಪೋರ್ಚುಗೀಸರು, ಫ್ರೆಂಚರು ಈ ದೇಶದ ಮೇಲೆ 200 ವರ್ಷ ಆಕ್ರಮಣ ಮಾಡಿದರು, 200 ವರ್ಷ ಆಳ್ವಿಕೆ ಮಾಡಿದರು. 82 ವರ್ಷದ ಕುವರ ಸಿಂಹನಿಂದ ಹಿಡಿದು 23 ವರ್ಷದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ತನಕ ನಾವು ಇಂಗ್ಲಿಷರ ವಿರುದ್ಧ ಹೋರಾಟವನ್ನು ಮಾಡಿದ್ವಿ. ಈ ರೀತಿ ಸಾವಿರಾರು ಜನ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಹೋರಾಟ ನಮ್ಮದು. ಸಂಗೊಳ್ಳಿ ರಾಯಣ್ಣ ಇರ್ಬೋದು,
ಅಥವಾ ನಮ್ಮ ಉಳ್ಳಾಳದ ರಾಣಿ ಅಬ್ಬಕ್ಕ ಇರಬಹುದು, ಕಿತ್ತೂರ ರಾಣಿ ಚೆನ್ನಮ್ಮ ಇರಬಹುದು, ಒಂದೆರಡಲ್ಲ ನೂರಾರು ಹೆಸರುಗಳು ನಮ್ಮ ಕಣ್ಮುಂದೆ ಬರಬಹುದು. ಈ ರೀತಿ ಸಾವಿರಾರು ಜನ ಈ ದೇಶಕ್ಕೋಸ್ಕರ ಹೋರಾಟವನ್ನು ಮಾಡಿದ್ರು, ನಾವು ಇರುವ ತನಕ ಒಂದು ಭೂಮಿ ಇಂಚನ್ನು ನಾವು ಕೂಡ ಕೊಡೋದಿಲ್ಲ. ಸಾವರ್ಕರ್ನಂತಹ ಶ್ರೇಷ್ಠ ಹೋರಾಟಗಾರ ಇವತ್ತು ವೀರ ಸಾವರ್ಕರ್ನ ಪ್ರತಿಮೆ ಮಾಡಬೇಕಾದ್ರೆ, ವೀರ ಸಾವರ್ಕರ್ನ ಹೆಸರು ಹೇಳಬೇಕಾದ್ರೆ ಇವತ್ತು ಹೊಟ್ಟೆ ಉರಿಯುತ್ತೆ ಎಲ್ರಿಗೆ. ಏನ್ ತಪ್ಪು ಮಾಡಿದ್ದಾರೆ? ಒಬ್ಬ ಮನುಷ್ಯ ತನ್ನ ಜೀವಿತ ಕಾಲದಲ್ಲಿ ಎರಡೆರಡು ಜೀವಾವಧಿ ಶಿಕ್ಷೆಯನ್ನು ಅನುಭವಿಸಿದ್ರೆ ಅದು ವೀರ ಸಾವರ್ಕರ್ ಮಾತ್ರ. ಅಷ್ಟು ಮಾತ್ರ ಅಲ್ಲ, ಅಂಡಮಾನ್ ಜೈಲಿನಲ್ಲಿ ಅನುಭವಿಸಿದಂತಹ ಆ ಘೋರವಾದಂತಹ ಶಿಕ್ಷೆ ಇನ್ನೊಬ್ಬರು ಅನುಭವಿಸಲಿಕ್ಕೆ ಸಾಧ್ಯನಿಲ್ಲ. ಅಂತ ಶಿಕ್ಷೆಯನ್ನು ಅನುಭವಿಸಿದಂತ ವೀರ ಸಾವರ್ಕರ್, ಸುಭಾಷ್ ಚಂದ್ರ ಬೋಸ್ ಅವರು ಇಂತಹ ನೂರಾರು ಮಹಾಪುರುಷರ ಹೋರಾಟದ ಕಾರಣದಿಂದಾಗಿ ಭಾರತ ಭಾರತವಾಗಿ ಉಳಿದಿತ್ತು. ಬಂಧುಗಳೇ, ಭಾರತ ಭಾರತವಾಗಿ ಉಳಿದಿತ್ತು. 1947 August 14 ತಾರೀಕು ತನಕ ನಾವು ಒಂದಿಂಚು ಭೂಮಿಯನ್ನು ಈ ಭಾರತದ ಹಿಂದೂಗಳು ಬಿಟ್ಟುಕೊಟ್ಟಿಲ್ಲ, ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಜವಾಹರಲಾಲ್ ನೆಹರು ಒಂದು ಕಡೆ ಭಾಷಣ ಮಾಡ್ತಾ ಹೇಳ್ತಾರೆ, ಈ ಸ್ವಾತಂತ್ರ್ಯದ ಹೋರಾಟ, ಅಖಂಡವಾದಂಥ ಭಾರತದ ನಿರ್ಮಾಣಕ್ಕೋಸ್ಕರ ಈ ಸ್ವಾತಂತ್ರ್ಯದ ಹೋರಾಟ, ಈ ಸ್ವಾತಂತ್ರ್ಯದ ಹೋರಾಟದಲ್ಲಿ ಭಾರತವನ್ನು ತುಂಡು ಮಾಡಲಿಕ್ಕೆ ನಾನು ಬಿಡುವುದಿಲ್ಲ, ಈ ಭಾರತದೊಳಗಡೆ ಇನ್ನೊಂದು ರಾಷ್ಟ್ರವನ್ನು ನಿರ್ಮಾಣ ಮಾಡಲಿಕ್ಕೆ ನಾನು ಬಿಡುವುದಿಲ್ಲ ಅಂತೇಳಿ ಜವಾಹರಲಾಲ್ ನೆಹರು ಹೇಳ್ತಾರೆ. ಆದರೆ 14 ಅವರ ಕಣ್ಣೆದುರಿ ಭಾರತ ವಿಭಜನೆ ಆಯಿತು. ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ಬ್ರಿಟಿಷರಿಗೆ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಮುಸಲ್ಮಾನರ ಒತ್ತಡಕ್ಕೆ ನಾನು ಈ ಭಾರತವನ್ನು ವಿಭಜನೆ ಮಾಡಲಿಕ್ಕೆ ನಾನು ಬಿಡುವುದಿಲ್ಲ, ನನ್ನ ದೇಹ ತುಂಡಾದರೂ ತೊಂದರೆ ಇಲ್ಲ, ಈ ದೇಶವನ್ನು ತುಂಡು ಮಾಡಲಿಕ್ಕೆ ಬಿಡುವುದಿಲ್ಲ ಅಂತೇಳಿ ಮಹಾತ್ಮ ಗಾಂಧೀಜಿ ಸ್ವಾತಂತ್ರ್ಯದ ಹೋರಾಟದ ಸಮಯದಲ್ಲಿ ಹೇಳಿದರು. ಈ ರೀತಿ ಹೇಳಿದವರು August 14 ಭಾರತ ತುಂಡಾದಾಗ ಮೌನವಾಗಿ ಕೂತ್ಕೊಂಡ್ರು. August 14 ರಾತ್ರಿ 12 ಅವತ್ತಿನ ಮೊದಲನೇ ಪ್ರಧಾನಿ ಜವಾಹರಲಾಲ್ ನೆಹರು ಭಾಷಣ ಮಾಡುತ್ತಾ ಹೇಳ್ತಾರೆ, ಜಗತ್ತಿನಲ್ಲಿದ್ದಂಥ ಎಲ್ಲ ಜನ ನಿದ್ರೆಯಲ್ಲಿದ್ದಾರೆ, ನಾವೆಲ್ಲರೂ ಇವತ್ತು ಸಂತೋಷ ಪಡೋಣ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ, ಹಾಗಾಗಿ ನಾಳೆ ಎಲ್ಲರೂ ಈ ದೇಶದಲ್ಲಿ ಸ್ವಾತಂತ್ರ್ಯವನ್ನು ಆಚರಣೆ ಮಾಡಿ ಅಂತ ಹೇಳಿ. ಒಂದು ಕಡೆ August 14 ಒಂದು ಕಡೆ ನೆಹರು ಅವರ ಭಾಷಣ ಆಗಬೇಕಾದ್ರೆ, ಇನ್ನೊಂದು ಕಡೆ ಪಾಕಿಸ್ತಾನದಿಂದ ರೈಲಿನಲ್ಲಿ ರುಂಡ ಇಲ್ಲದ ಮುಂಡಗಳು ಎಷ್ಟು ಸಾವಿರ ಸಾವಿರ ನಮ್ಮ ಹಿಂದೂಗಳ ಹತ್ಯೆಯನ್ನು ಮಾಡಿ ಇಡೀ ರೈಲು ಭಾರತಕ್ಕೆ ಬಂತಲ್ವಾ, ಎಷ್ಟು ಜನ ತಾಯಂದಿರ ಅತ್ಯಾಚಾರ ಆಯಿತು ರೈಲಲ್ಲಿ, ಎಷ್ಟು ಜನ ಹಿಂದೂಗಳ ಅತ್ಯಾಚಾರವನ್ನು ಪಾಕಿಸ್ತಾನದಲ್ಲಿ ಮಾಡಿದ್ರು. ಈ ವಿಭಜನೆ ಬೇಕಿತ್ತ ಬಂಧುಗಳೇ, ವಿಭಜನೆ ಬೇಕಿತ್ತ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಹೇಳಿದರು, ನಂದು ಭಾರತದ ವಿಭಜನೆಗೆ ನನ್ನದು ವಿರೋಧ ಇದೆ. ಜವಾಹರಲಾಲ್ ನೆಹರುಗೆ ಹೇಳಿದರು, ಸ್ವಾತಂತ್ರ್ಯ ಹೋರಾಟಗಾರರು ಯಾರೆಲ್ಲ ಇದ್ರು ಎಲ್ರಿಗೆ ಹೇಳಿದರು, ನನ್ನ ಭಾರತದ ವಿಭಜನೆಗೆ ನಂದು ವಿರೋಧ ಇದೆ, ದಯವಿಟ್ಟು ಭಾರತವನ್ನು ವಿಭಜನೆ ಮಾಡಬೇಡಿ, ಪಾಕಿಸ್ತಾನ ನಿರ್ಮಾಣಕ್ಕೆ ಅವಕಾಶ ಕೊಡಬೇಡಿ ಅಂತೇಳಿ ಬೇಡಿಕೊಂಡ್ರು. ಆದರೂ ಇವರು ಕೇಳಲಿಲ್ಲ. ಆಗ ಅಂಬೇಡ್ಕರ್ ಒಂದು ಮಾತನ್ನ ಹೇಳಿದರು, ಸರಿ ಹಾಗಾದ್ರೆ ನೀವು ವಿಭಜನೆ ಮಾಡುವುದಾದ್ರೆ ಮಾಡಿ, ಆದರೆ ಭಾರತದಲ್ಲಿದ್ದಂಥ ಯಾರು ಮುಸಲ್ಮಾನರಿದ್ದಾರೆ ಅವರನ್ನೆಲ್ಲ ಪಾಕಿಸ್ತಾನಕ್ಕೆ ಕಳಿಸಿ, ಪಾಕಿಸ್ತಾನದಲ್ಲಿದ್ದಂಥ ಯಾರು ಹಿಂದೂಗಳಿದ್ದಾರೆ ಅವರು ಭಾರತಕ್ಕೆ ಬರಲಿ, ಆಮೇಲೆ ವಿಭಜನೆ ಮಾಡಿ ನೀವು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು, ಈ ದೇಶ ವಿಭಜನೆಯಾದರೆ ಈ ದೇಶಕ್ಕೆ ಇನ್ನೊಂದು ಶತ್ರು ರಾಷ್ಟ್ರ ನಿರ್ಮಾಣ ಆಗುತ್ತೆ ಅಂತೇಳಿ ಬಿ ಆರ್ ಅಂಬೇಡ್ಕರ್ಗೆ ಗೊತ್ತಿತ್ತು. ಆದರೆ ನೆಹರು ಅವರಿಗೆ ಗೊತ್ತಾಗಿಲ್ಲ, ಮಹಾತ್ಮ ಗಾಂಧೀಜಿ ಅವರಿಗೆ ಗೊತ್ತಾಗಿಲ್ಲ. ಕಾರಣ, ಮುಸಲ್ಮಾನರ ಓಟಿಗೋಸ್ಕರ, ಅಧಿಕಾರಕ್ಕೋಸ್ಕರ ಈ ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ಕೇ ಸಿಗುತ್ತೆ, ಅದಕ್ಕೋಸ್ಕರ ನಾನೇ ಪ್ರಧಾನಮಂತ್ರಿ ಆಗಬೇಕು, ಅದಕ್ಕೋಸ್ಕರ ಮುಸಲ್ಮಾನರು ನಮ್ಮನ್ನು ಕೇಳ್ತಾ ಇದ್ದಾರೆ, ನಮಗೊಂದು ಬೇರೆಯೇ ಭೂಮಿ ಕೊಡಿ. ಆ ಅಧಿಕಾರದ ಆಸೆಗೋಸ್ಕರ, ಮುಸಲ್ಮಾನರ ವೋಟ್ ಬ್ಯಾಂಕಿಗೋಸ್ಕರ ಭಾರತವನ್ನು ವಿಭಜನೆ ಮಾಡಲಿಕ್ಕೆ ಸಹಿ ಹಾಕಿದರು. ಹಾಗಾಗಿ ಅಂಥ ಒಂದು ವಿಭಜನೆಯ ದಿನವನ್ನು, ದುರಂತದ ದಿನವನ್ನು ನಾವು ನೆನಪು ಮಾಡಿಕೊಂಡು, ಯಾರೆಲ್ಲ ಈ ದೇಶಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ,
ಅವರನ್ನು ಸ್ಮರಣೆ ಮಾಡಬೇಕೆಂಬ ಕಾರಣಕ್ಕೋಸ್ಕರ ಇವತ್ತು ಅಖಂಡ ಭಾರತ ಸಂಕಲ್ಪ ದಿನಾಚರಣೆ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಅಲ್ಲಿ ಒಬ್ಬ ಭಯೋತ್ಪಾದಕನನ್ನು ಪೊಲೀಸರು ಅರೆಸ್ಟ್ ಮಾಡಬೇಕಾದ್ರೆ ಆ ಭಯೋತ್ಪಾದಕರು ಹೇಳ್ತಾರೆ 2047 ಕ್ಕೆ ಈ ದೇಶದಲ್ಲಿ ಇಸ್ಲಾಮಿಕ್ ಆಡಳಿತವನ್ನು ನಿರ್ಮಾಣ ಮಾಡುವುದೇ ನಮ್ಮ ಷಡ್ಯಂತ್ರ ನಮ್ಮ ಸಂಚು. ಅಂದ್ರೆ ಅರ್ಥ ಏನು ಇಸ್ಲಾಮಿಕ್ ಆಡಳಿತ ಅಂದ್ರೆ? ಇವತ್ತು ಪಾಕಿಸ್ತಾನದಲ್ಲಿ ಏನು ನಡೆಯುತ್ತಾ ಇದೆ, ಇವತ್ತು ಬಾಂಗ್ಲಾದಲ್ಲಿ ಏನು ನಡೆಯುತ್ತಾ ಇದೆ, ಇವತ್ತು ಫ್ರಾನ್ಸ್ ಅಲ್ಲಿ ಏನು ಆಗ್ತಾ ಇದೆ, ಅದೇ ಇವರ 2047 ಸಂಚು. ಹಾಗಾದ್ರೆ ಈ ಭಾರತವನ್ನು ನಾಶ ಮಾಡುವಂತ ವ್ಯವಸ್ಥಿತವಾದಂತ ಸಂಚನ್ನು ಅವರು ರೂಪಿಸ್ತಾ ಇದ್ರೆ ನಾವು ಮನೆಯಲ್ಲಿ ನಿದ್ರೆ ಮಾಡಿದ್ರೆ ಆಗುತ್ತಾ? ನಾವು ಮನೆಯಲ್ಲಿ ಕೂತ್ಕೊಂಡು ನಮ್ಮ ಹೆಣ್ಮಕ್ಕಳು ನಮ್ಮ ಮನೆಯವರು ನಮ್ಮ ಮನೆ ನಮ್ಮ ಊಟ ನಮ್ಮ ವ್ಯವಸ್ಥೆ ಅಂದ್ರೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ನಾಳೆ ಈ ದೇಶ ಇನ್ನೊಂದು ಭಾರತವಾಗಿ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಎತ್ಕೊಂಡು ಜಾಗೃತರಾಗ್ಬೋದಾ? ಇವತ್ತು ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಇವತ್ತು ದೇಶದ ಕಾನೂನು ಏನಿದೆ ಕಾನೂನಿನ ವಿರುದ್ಧ ಹೋರಾಟ ಮಾಡ್ತಾರೆ. ಇವತ್ತು ಪೊಲೀಸ್ ವ್ಯವಸ್ಥೆ ಏನಿದೆ ಪೊಲೀಸರ ಮೇಲೇನೂ ದಾಳಿ ಮಾಡ್ತಾರೆ. ಇವತ್ತು ಅವರಿಗೆ ಬೇಕಾದದ್ದು ಒಂದೇ, ಈ ದೇಶವನ್ನು ನಾಶ ಮಾಡಬೇಕು, ಈ ದೇಶದ ಸಂಸ್ಕೃತಿಯನ್ನು ನಾಶ ಮಾಡಬೇಕು, ಈ ದೇಶದ ಇವತ್ತು ಏನು ನಮ್ಮ ಧರ್ಮ ಇದೆ ಸನಾತನವಾದಂಥ ಧರ್ಮ ಇದೆ ಧರ್ಮವನ್ನು ನಾಶ ಮಾಡಬೇಕು, ಹಿಂದುತ್ವವನ್ನು ನಾಶ ಮಾಡಬೇಕು. ಸ್ಪಷ್ಟವಾಗಿ ಗೊತ್ತಿದೆ, ಹಿಂದುತ್ವವನ್ನು ನಾಶ ಮಾಡಿದರೆ ಭಾರತವನ್ನು ನಾಶ ಮಾಡಬಹುದು ಅಂತೇಳಿ ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಅದಕ್ಕೋಸ್ಕರ ಈ ರೀತಿಯ ಲ್ಯಾಂಡ್ ಜಿಯಾದ್ ಲವ್ ಜಿಯಾದ್ ಭಯೋತ್ಪಾದನೆ ಗೋಹತ್ಯೆ ಮತಾಂತರ ಇದು ನಿತ್ಯ ನಿರಂತರವಾಗಿ ಆಗ್ತಾ ಇದೆ. ಹಾಗಾಗಿ ಈ ಅಖಂಡ ಭಾರತ ಸಂಕಲ್ಪ ದಿನಾಚರಣೆ ಮುಖಾಂತರ ನಾವು ವಾಪಸ್ ಹೋಗಬೇಕಾದ್ರೆ ನಾವೆಲ್ಲರೂ ಸಂಕಲ್ಪವನ್ನು ಮಾಡೋಣ ಬಂಧುಗಳೇ, ನಮ್ಮ ತನಕ್ಕೋಸ್ಕರ ನಮ್ಮ ಸಂಸ್ಕೃತಿಗೋಸ್ಕರ ನಮ್ಮ ಈ ರಾಷ್ಟ್ರಕ್ಕೋಸ್ಕರ ನಮ್ಮ ಈ ಭಾರತ ಮಾತೆಗೋಸ್ಕರ ನಮ್ಮ ಮುಂದಿನ ಪೀಳಿಗೆಗೋಸ್ಕರ ನಾವು ಉಳಿಯಬೇಕು ನಾವು ಬದುಕಬೇಕು ಎಂಬಂಥ ಸಂಕಲ್ಪವನ್ನು ನಾವು ಇಲ್ಲಿಂದ ಹೋಗಬೇಕಾದ್ರೆ ಮಾಡೋಣ ಅಂತೇಳಿ ಹೇಳಿ, ಬಹಳ ದುಃಖದ ಒಂದು ಘಟನೆ ಬೆಳ್ತಂಗಡಿಯಲ್ಲಿ 12 ಹಿಂದೆ ನಡೆದಿತ್ತು. ಅವಳು ಸೌಜನ್ಯ ಅಂತ ಒಬ್ಬಳು ಹೆಣ್ಮಗಳನ್ನು ಭೀಕರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದರು. ಇವತ್ತು ನಿರಂತರವಾಗಿ ಹೋರಾಟವನ್ನು ನಡೀತಾ ಇದೆ, ಆ ಪ್ರಕರಣವನ್ನು ಮರು ತನಿಖೆ ನಡೆಸಬೇಕು ಮತ್ತು ಯಾರು ನಿಜವಾದ ಆರೋಪಿಗಳಿದ್ದಾರೆ ಆ ಆರೋಪಿಗಳಿಗೆ ಬಂಧನ ಮಾಡಬೇಕು, ಶಿಕ್ಷೆ ವಿಧಿಸಬೇಕು. ಕೇವಲ ಶಿಕ್ಷೆ ಮಾತ್ರ ಅಲ್ಲ, ಅಂಥ ಒಂದು ಪೈಶಾಚಿಕ ಕೃತ್ಯವನ್ನು ಮಾಡಿದಂತಹ ಅದು ಯಾರೇ ಪ್ರಭಾವಿಗಳಿರಲಿ ಅದು ಯಾರೇ ವ್ಯಕ್ತಿಗಳಿರಲಿ ಅವರಿಗೆ ಮರಣದಂಡನೆ ಶಿಕ್ಷೆ ಆಗಬೇಕು ಎಂಬಂಥದ್ದನ್ನು ನಾವೆಲ್ಲರೂ ಎದ್ದು ನಿಂತು 1 ಆ ಸೌಜನ್ಯನ ಆತ್ಮಕ್ಕೆ ಶಾಂತಿ ಸಿಗಬೇಕು ಮತ್ತು ನಾವು ನಂಬಿದಂಥ ದೈವ ದೇವರುಗಳು ಯಾರಿದ್ದಾರೆ ನಾವೆಲ್ಲರೂ ಆ ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡೋಣ. ಆದಷ್ಟು ಬೇಗ ಯಾರು ಆರೋಪಿ ಇದ್ದಾನೆ ಸತ್ಯ ಗೊತ್ತಾಗಬೇಕು, ಜಗತ್ತಿಗೆ ತಿಳಿಬೇಕು ಮತ್ತು ಅವನಿಗೆ ಶಿಕ್ಷೆ ಆಗಬೇಕೆಂಬಂಥ ಒಂದು ಪ್ರಾರ್ಥನೆಯನ್ನು ನಾವು ನಂಬುವಂತಹ ದೈವ ದೇವರುಗಳನ್ನು ಈ ಊರಿನ ದೈವ ದೇವರುಗಳನ್ನು ಗ್ರಾಮ ದೇವರುಗಳನ್ನು ನೆನೆಸುತ್ತಾ 1 ದಯಮಾಡಿ ಎದ್ದು ನಿಂತು ಪ್ರಾರ್ಥನೆಯನ್ನು ಮಾಡಬೇಕು ಅಂತೇಳಿ ತಮ್ಮೆಲ್ಲರ ಹತ್ರ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕೀ, ಬೋಲೋ ಭಾರತ್ ಮಾತಾ ಕೀ, ವಂದೇ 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 ಜಯ ಶ್ರೀರಾಮ್.